ವಾಸವಿ ಕ್ಲಬ್ ಕೆಲಮಂಗಲಕ್ಕೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ದೋಸೆ ಹಿಟ್ಟಿನಿಂದ ಬೋಂಡ ಮಾಡ್ತಾ ಇದ್ದೀನಿ. ಇವಾಗ ನಾವು ದೋಸೆ ಹಿಟ್ಟು ಕಲಸಿರ್ತೀವಿ, ದೋಸೆ ಉಯ್ದಿರ್ತೀವಿ, ಇನ್ನೂ ಸ್ವಲ್ಪ ಉಳಿದಿರುತ್ತೆ, ಅದಕ್ಕೆ ಏನಪ್ಪ ಮಾಡಬೇಕು, ವೇಸ್ಟ್ ಆಗೋಯ್ತಲ್ಲ ಅಂತ ಅಂದ್ಕೊಳ್ತಾ ಇರ್ತೀವಿ. ಅದಕ್ಕೆ ಇವಾಗ ಅದರಿಂದ ಒಂದು ಬೋಂಡ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥ ಏನೇನು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದು ಒಂದು ಕಪ್ನಷ್ಟು ದೋಸೆ ಹಿಟ್ಟು, ಮತ್ತು ಮೈದಾ ಹಿಟ್ಟು ಒಂದು ಕಪ್ಪು, ಮೊಸರು ಒಂದು ಕಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ, ಅಡುಗೆ ಸೋಡಾ, ಮತ್ತು ಈರುಳ್ಳಿ, ಕುಟ್ಟಿದ ಖಾರ ಅಂದರೆ ನಾವು ಮೆಣಸಿನ್ಕಾಯಿ ಉಪ್ಪು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಹಾಕ್ತಾ ಇದ್ದೀನಿ. ಅದನ್ನೀಗ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮೈದಾ ಹಿಟ್ಟನ್ನು ನೋಡಿ ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಹಾಕಿರ್ತೀನಿ, ಈಗ ಅದನ್ನು ನೋಡಿ ಹಾಕ್ಕೊಳ್ಳೋಣ. ನಂತರ ಒಂದು ಸ್ವಲ್ಪ ಮೊಸರು, ಒಂದು ಚಿಟಿಕೆ ಅಷ್ಟು ಸೋಡಾ, ರುಚಿಗೆ ತಕ್ಕಷ್ಟು ಖಾರ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅದನ್ನೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಸ್ವಲ್ಪ ಗಂಟಿಲ್ದಂತ ಮೈದಾ ಹಿಟ್ಟು ಹಾಕಿದೀವಲ್ಲ ಅದಕ್ಕೆ ಗಂಟಿರಬಾರ್ದು, ಚೆನ್ನಾಗಿ ಈ ಹದಕ್ಕೆ ಬೋಂಡಾ ಹಿಟ್ಟಿನಂತೆ ಕಲಸ್ಕೊಳ್ಬೇಕು. ಇವಾಗ ಒಳ್ಳೆಯಲ್ಲಿ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಅದನ್ನು ಎಣ್ಣೆ ಕಾದ ಮೇಲೆ ಬೋಂಡ ಹಾಕಬೇಕು. ಎಣ್ಣೆ ಕಾಯೋದಕ್ಕೆ ಬಿಡೋಣ ಒಂದು ಸ್ವಲ್ಪ ಹೊತ್ತು. ಇವಾಗ ಎಣ್ಣೆ ಕಾದಿದೆ, ಇದರೊಳಗೆ ಬೋಂಡ ಬಿಡೋಣ ಒಂದೊಂದಾಗಿ. ಈಗ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ತಿರುವಾಕೋಣ. ಇದನ್ನು ಈ ಥರ ಕಲರ್ ಬರಬೇಕು. ಈ ಥರ ಕಲರ್ ಬಂದಮೇಲೆ ತೆಗಿಬೇಕು. ನೋಡಿ ಇವಾಗ ಬೋಂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರಿಗರಿಯಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಇವಾಗ ದೋಸೆ ಹಿಟ್ಟಿನಿಂದ ಮಾಡಿರೋ ಬೋಂಡ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ.